ಎಲ್ರಿಗೂ ಹೇಗಿದ್ದೀರಾ ಹೋಪ್ ಯು ಆಲ್ ಆರ್ ಡೂಯಿಂಗ್ ಗುಡ್ ಸೊ ಇವತ್ತು ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದೆ ನಿಮ್ಮೆಲ್ಲರಿಗೂ ಒಂದು ವಿಷಯನ ಹೇಳಬೇಕು ಅಂತ ಸೊ ಏನಪ್ಪ ಆ ವಿಷಯ ಅಂದರೆ ನಿಮಗೆ ಗೊತ್ತೇ ಇದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಂದರೆ ನನ್ನ ಬ್ಲಾಗ್ಸ್ಗಳಲ್ಲಿ ನಾನು ಆವಾಗವಾಗ ಒಂದೆರಡು ಸಾಲ ಹಾಡುಗಳನ್ನು ಹಾಡ್ತಾ ಇರ್ತೀನಿ ಸೊ ನನಗೇನಿಸ್ತು ಇವತ್ತು ಅಂದರೆ ಯಾಕೆ ನಾನು ಆ ಹಾಡುಗಳನ್ನೇ ಸಪ್ರೇಟಾಗಿ ಹಾಡಿ ಸಪ್ರೇಟ್ ಮ್ಯೂಸಿಕ್ ವಿಡಿಯೋಸ್ನ ಮಾಡಿ ಒಂದು ಪ್ಲೇಲಿಸ್ಟ್ ಮಾಡಬಾರ್ದು ಅಂತ ಅನ್ನಿಸ್ತು ಯಾಕೆಂದರೆ ನನ್ನ ಮಗಳಿಗೆ ಈಗ 3 ವರ್ಷ ಅವಳಿಗೆ ನಾನು ಪುಟ್ಟ ಪುಟ್ಟ ಶ್ಲೋಕಗಳು ಹಾಡುಗಳನ್ನ ಹೇಳ್ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸೊ ಅದನ್ನು ಅವಳಿಗೆ ಹೇಳ್ಕೊಡುವಾಗ ನಾನು ಅದ್ರ ಜೊತೆಗೆ ರೆಕಾರ್ಡ್ ಮಾಡಿ ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡಿದ್ರೆ ನಿಮ್ಮೆಲ್ಲರೇ ಇರೋ ಪುಟ್ ಮಕ್ಕಳು ಕೂಡ ಅದನ್ನು ಕೇಳಿ ಕಲಿಬಹುದು ಹಾಗೆಯೇ ನಿಮಗೂ ಇಷ್ಟ ಆದಾಗ ಆ ಹಾಡುಗಳನ್ನ ಕೇಳ್ತಾ ಇರಬಹುದು ಸೊ ನೀವು ತುಂಬ ಜನ ನನ್ನ ಕನ್ನಡ ವ್ಲಾಗ್ಸಲ್ಲಿ ಹಾಡಿದಂಥ ಕೆಲವೊಂದು ಎರಡೆರಡು ಸಾಲ ಹಾಡುಗಳನ್ನೇ ತುಂಬ ಜನ ಇಷ್ಟಪಟ್ಟಿದ್ದೀರಾ ಕೂಡ ಸೊ ಹಾಗಾಗಿ ನನಗೆ ಈ ಥಾಟ್ ಬಂದು ಇವತ್ತಿಂದ ನಾನು ಒಂದು ಹೊಸ ಪ್ಲೇಲಿಸ್ಟ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ನನ್ನ ಎಲ್ಲ ಮ್ಯೂಸಿಕ್ ವಿಡಿಯೋಸ್ನು ಹಾಕೋಣ ಅಂದ್ಕೊಂಡಿದ್ದೀನಿ ಸೊ ಅದರ ಬಿಗಿನಿಂಗ್ಗೆ ನಾನಿವತ್ತು ಪೂರ್ತಿಯಾಗಿ ರೆಡಿಯಾಗಿ ಇವತ್ತು ಒಂದು ಗಣಪತಿಯ ಹಾಡನ್ನು ಹಾಡೋದ್ರ ಮೂಲಕ ಈ ಮ್ಯೂಸಿಕ್ ಪ್ಲೇಲಿಸ್ಟ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು ಈ ಭಗವದ್ಗೀತೆ ವಿಷ್ಣು ಸಹಸ್ರನಾಮ ಲಲಿತಾ ಸಹಸ್ರನಾಮ ಇದೆಲ್ಲದನ್ನು ಪಾರ್ಟ್ ವೈಸ್ ಮಾಡಿ ಮಕ್ಕಳು ಕಲಿಯೋ ರೀತಿಯಲ್ಲಿ ಹಾಡಿ ಅದನ್ನು ಪ್ಲೇಲಿಸ್ಟ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಸೊ ನನ್ನ ವಾಯ್ಸಲ್ಲಿ ನಿಮಗೆ ಯಾವುದಾದ್ರೂ ಹಾಡನ್ನು ಕೇಳಬೇಕು ಅಂತ ಅನಿಸಿದರೆ ಅದನ್ನು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅದು ಭಾವಗೀತೆ ಆಗಿರಬಹುದು ಅಥವಾ ಭಕ್ತಿಗೀತೆ ಆಗಿರಬಹುದು ಆರ್ ಫಿಲ್ಮ್ ಸಾಂಗ್ ಆಗಿರಬಹುದು ಅಥವಾ ಶ್ಲೋಕಗಳಾಗಿದ್ದರೂ ಸರಿನೇ ನಾನು ಎಲ್ಲದನ್ನು ಹಾಡೋದಕ್ಕೆ ಟ್ರೈ ಮಾಡ್ತೀನಿ ಇವತ್ತು ನಾನು ಹಾಡ್ತಾ ಇರೋ ಹಾಡು ಗಣಪತಿಯ ಹಾಡು ಯಾಕೆಂದರೆ ನನ್ನ ಈ ಪ್ಲೇಲಿಸ್ಟಲ್ಲಿ ಇದು ಮೊದಲನೇ ಹಾಡಾಗಿರೋದ್ರಿಂದ ಯಾವುದೇ ವಿಘ್ನಗಳು ನನ್ನ ಈ ಪ್ಲೇಲಿಸ್ಟ್ಗೆ ಬರದೇ ಇರಲಿ ಅಂತ ಕನ್ಸಿಸ್ಟೆಂಟಾಗಿ ಹಾಡುಗಳನ್ನ ಹಾಡಿಕೊಂಡು ಹೋಗೋಣ ಅಂತ ಮೊದಲಿಗೆ ಗಣಪತಿ ಹಾಡನ್ನು ಹಾಡ್ತಾ ಇದ್ದೀನಿ ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋದಾದರೆ ನಾನು ನಿಮಗೆ ಗೊತ್ತಿದೆ ನಾನು ವರ್ಕ್ ಮಾಡ್ತೀನಿ ಜೊತೆಗೆ ನನ್ನ ಮಗಳನ್ನ ನೋಡ್ಕೋಬೇಕು ಹಾಗೆ ನನಗೆ ತುಂಬ ಪ್ಯಾಷನ್ ಇದೆ ಹಾಡು ಹೇಳೋದು ಹಾಗೆ ಕ್ರಾಫ್ಟ್ ಮಾಡೋದಿರಬಹುದು ಮತ್ತು ಪೇಂಟಿಂಗ್ ಮಾಡೋದಿರಬಹುದು ಈ ಥರ ನನ್ನ ಎಲ್ಲ ಡ್ರೀಮ್ಸ್ನೂ ನಾನು ಈ ಯೂಟ್ಯೂಬ್ ಮೂಲಕ ನನ್ನ ಹೆಜ್ಜೆ ಗುರುತುಗಳನ್ನ ಉಳಿಸಿ ಹೋಗಬೇಕು ಅನ್ನೋದೇ ನನ್ನ ಆಸೆ ನಾನು ನಿಮ್ಮೆಲ್ಲರಿಗೂ ಅದೇ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಚಾನಲಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ನಮಗೆ ಎಷ್ಟು ಲೈಕ್ಸ್ ಬರುತ್ತೆ ಡಿಸ್ಲೈಕ್ಸ್ ಬರುತ್ತೆ ಅಥವಾ ಜನ ಅದನ್ನು ಯಾವ ರೀತಿ ಕಮೆಂಟ್ ಮಾಡ್ತಾರೆ ಅದನ್ನೆಲ್ಲ ನೀವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ ನಿಮಗೆ ಏನು ಇಷ್ಟ ಇದೆ ಅದನ್ನು ನೀವು ಮಾಡಿ ನೀವು ಯಾವುದನ್ನ ಹೊರಗೆ ಹೋಗಿ ಮಾಡೋದಕ್ಕೆ ಆಗ್ತಾ ಇಲ್ಲ ಈಗ ನನಗೆ ಟೈಮ್ ಸಿಕ್ಕಾಗ ನಾನು ರೆಡಿಯಾಗಿ ಹಾಡು ಹೇಳಬೇಕು ಅದನ್ನು ನಾನು ವರ್ಕ್ ಮಧ್ಯ ಮಾಡ್ತಾ ಇರ್ತೀನಿ ಅಥವಾ ನನ್ನ ಮಗಳು ಸ್ಕೂಲ್ಗೆ ಹೋದಾಗ ಮಾಡ್ತಾ ಇರ್ತೀನಿ ಅವ್ರ ವೀಕೆಂಡಲ್ಲಿ ನನಗೆ ಸಿಗೋ ನನ್ನ ಟೈಮ್ ಮೀ ಟೈಮ್ ಸಿಕ್ಕುತ್ತಲ್ಲ ಆ ಟೈಮಲ್ಲಿ ನಾನು ಈ ಯೂಟ್ಯೂಬ್ ವಿಡಿಯೋಸ್ನ ಮಾಡ್ತಾ ಇರ್ತೀನಿ ಸೊ ನಾನು ಹೇಳಕ್ಕೆ ಹೊರಟಿರೋದು ಇಷ್ಟೇ ಇಂಥ ಪ್ಲಾಟ್ಫಾರ್ಮ್ ಎಲ್ಲರಿಗೂ ಸಿಗೋದಿಲ್ಲ ಸೊ ನನ್ನ ತುಂಬ ದಿನಗಳ ಆಸೆ ಈ ಹಾಡು ಹೇಳೋದು ಹಾಗಾಗಿ ಈ ಹಾಡುಗಳನ್ನು ನನ್ನ ಮನಸ್ಸಿನ ಹಾಡುಗಳನ್ನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ ಹಾಗೆ ನೀವು ಕೂಡ ನಿಮಗೆ ಬೋರ್ ಆದಾಗ ನನ್ನ ವಿಡಿಯೋಸ್ನ ಪ್ಲೇ ಮಾಡ್ಕೊಂಡು ನೀವು ಅದ್ರ ಜೊತೆ ಹಾಡಿ ಅಂತ ಹೇಳ್ತೀನಿ ಈಗ ನಾನು ಸ್ವಲ್ಪ ಕನ್ಸಿಸ್ಟೆಂಟಾಗಿ ವಿಡಿಯೋಸ್ ಹಾಕಲ್ಲ ಸ್ವಲ್ಪ ಆವಾಗವಾಗ ಹಾಕೋದು 6-6 ತಿಂಗಳು ಗ್ಯಾಪ್ ತೊಗೊಂಬಿಡೋದು ಇದೆಲ್ಲ ಮಾಡ್ತೀನಿ ಬಟ್ ಅದಕ್ಕೆಲ್ಲ ಕಾರಣ ನಿಮಗೆ ಗೊತ್ತೇ ಇದೆ ಯೂಟ್ಯೂಬ್ನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಬಟ್ ನಾನು ಯೂಟ್ಯೂಬ್ನ ಬಿಡೋದಕ್ಕೆ ಖಂಡಿತ ಇಷ್ಟ ಇಲ್ಲ ಯಾಕಂದರೆ ನನ್ನ ಹೆಜ್ಜೆ ಗುರುತುಗಳನ್ನು ನಾನು ಉಳಿಸಿ ಹೋಗಬೇಕು ಅನ್ನೋದು ನನಗೆ ತುಂಬ ಇಷ್ಟ ಇದೆ ಹಾಗಾಗಿ ನನ್ನ ಈ ಮ್ಯೂಸಿಕ್ ಸೀರೀಸ್ನ ನಾನು ಶುರು ಮಾಡ್ತಾ ಇದ್ದೀನಿ ಖಂಡಿತ ಇದಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಹಾಗೆ ಕಮೆಂಟ್ ಮಾಡಿ ನಿಮಗೆ ಯಾವ್ಯಾವ ರೀತಿಯ ಹಾಡುಗಳು ಇಷ್ಟ ಆಗುತ್ತೆ ಅಥವಾ ನನ್ನ ವಾಯ್ಸಲ್ಲಿ ನಿಮಗೆ ಯಾವ ರೀತಿ ಹಾಡನ್ನು ಕೇಳೋಕ್ಕೆ ಇಷ್ಟ ಆಗುತ್ತೆ ಅಂತ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡದೆ ವಿಡಿಯೋ ಹಾಕ್ಕೊಂಡು ಹೋದ್ರೂ ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದೀರಾ ಈಗಾಗಲೇ ಆಲ್ಮೋಸ್ಟ್ ಅರೌಂಡ್ 2000 ಸಬ್ಸ್ಕ್ರೈಬರ್ಸ್ ಇದ್ದೀರಾ ಸೊ ಅವರೆಲ್ಲರಿಗೂ ಈ ವಿಡಿಯೋ ಮೂಲಕ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆಯೇ ನನ್ನ ಹೊಸ ಮ್ಯೂಸಿಕ್ ಸೀರೀಸ್ನ ನೀವು ನೋಡಿ ಖುಷಿ ಪಡಿ ಸೊ ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರ ಜೊತೆನೂ ಈ ವಿಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತಾ ಸೊ ನನ್ನ ಮೊದಲ ಸಾಂಗ್ ಗಣಪತಿಯ ಸಾಂಗ್ನ ಇವತ್ತು ರೆಕಾರ್ಡ್ ಮಾಡ್ತಾ ಇದ್ದೀನಿ ಸೊ ರೆಕಾರ್ಡಿಂಗ್ ಸೆಷನ್ ಎಲ್ಲ ಹೇಗಿತ್ತು ಅಂತಲೂ ನಾನು ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ತೀನಿ ಹಾಗೆಯೇ ನನ್ನ ಈ ಗಣಪತಿಯ ಸಾಂಗ್ನ ಇನ್ನೊಂದು ಪ್ಲೇಲಿಸ್ಟ್ ಮಾಡಿ ಅದ್ರ ಮೂಲಕ ನಿಮ್ಮೆಲ್ಲರಿಗೂ ನಾನು ಶೇರ್ ಮಾಡ್ತೀನಿ ಸೊ ನನ್ನ ಫಸ್ಟ್ ಹಾಡಿನ ರೆಕಾರ್ಡ್ನ ನಾವು ನಮ್ಮ ಬ್ಯಾಕ್ ಯಾರ್ಡಲ್ಲೇ ಶೂಟ್ ಮಾಡಿದ್ವಿ ಸೊ ಅದು ಹೇಗಿತ್ತು ಅನ್ನೋ ಕ್ಲಿಪ್ಪನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಯೂಶ್ವಲಿ ನಾನು ನನ್ನ ವಿಡಿಯೋಸ್ನ ಟ್ರೈಪಾಡ್ ಇಟ್ಕೊಂಡು ನಾನೇ ರೆಕಾರ್ಡ್ ಮಾಡ್ಕೊತಾ ಇರ್ತೀನಿ ಯಾಕಂದರೆ ನನ್ನ ಹಸ್ಬೆಂಡ್ ಸ್ವಲ್ಪ ಬ್ಯುಸಿ ಇರ್ತಾರೆ ಹಾಗಾಗಿ ಬಟ್ ಇವತ್ತು ನನ್ನ ಫಸ್ಟ್ ಸಾಂಗ್ನ ನನ್ನ ಹಸ್ಬೆಂಡೇ ರೆಕಾರ್ಡ್ ಮಾಡಿದ್ರಿಂದ ಆಬ್ವಿಯಸ್ಲಿ ಖುಷಿಯಾಗಿತ್ತು ಇದ್ರ ಜೊತೆ ಇನ್ನೊಂದು ದೊಡ್ಡ ಖುಷಿ ಏನಿತ್ತು ಅಂದರೆ ನನ್ನ ಚಾನಲಲ್ಲಿ ಆಲ್ರೆಡಿ 2000 ಸಬ್ಸ್ಕ್ರೈಬರ್ಸ್ ಇದ್ದೀರಾ ಸೊ 2000 ಜನದ ಮುಂದೆ ನಿಂತು ಹಾಡ್ತಾ ಇದ್ದೀನಿ ಅನ್ನೋ ಫೀಲ್ ಇನ್ನೊಂದಷ್ಟು ಸ್ಪೆಷಲ್
ಚೆನ್ನಾಗಿತ್ತು ಅಂತಾನೆ ಹೇಳಬಹುದು. ಸೊ ನೆಕ್ಸ್ಟ್ ವಿಡಿಯೋನ ಖಂಡಿತ ಮಿಸ್ ಮಾಡ್ಕೋಬೇಡಿ. ಹಾಡು ಹೇಗಿತ್ತು ಅಂತ ನೀವು ಕೇಳಬೇಕು ಅಂದರೆ ನನ್ನ ನೆಕ್ಸ್ಟ್ ವಿಡಿಯೋನ ನೀವು ಮಿಸ್ ಮಾಡ್ಕೊಳ್ಳದೆ ನೋಡಬೇಕು. ಪ್ಲಾಟ್ಫಾರ್ಮ್ ಎಲ್ಲರಿಗೂ ಸಿಗೋದಿಲ್ಲ ಅಲ್ವಾ? ನೀವೇ ಯೋಚನೆ ಮಾಡಿ, ಈಗ ಹಿಂದಿನ ಕಾಲದಲ್ಲೆಲ್ಲ ಅಂದರೆ ನಮ್ಮ ಅಪ್ಪ ಅಮ್ಮನ ಕಾಲದಲ್ಲೆಲ್ಲನೂ ಎಷ್ಟು ಟ್ಯಾಲೆಂಟ್ ಇದ್ದವರಿದ್ದರು, ಹಾಗೆ ಅವ್ರ ಹತ್ರ ಎಷ್ಟು ವಿಷಯಗಳಿತ್ತು. ಆದರೆ ಆಗ ಟೆಕ್ನಾಲಜಿ ಇಷ್ಟೊಂದು ಮುಂದುವರೆದಿರಲಿಲ್ಲ. ಯೂಟ್ಯೂಬಲ್ಲಿ ರೆಕಾರ್ಡ್ ಮಾಡಿ ಅದರಲ್ಲಿ ನಾವು ಎಲ್ಲರ ಜೊತೆ ಶೇರ್ ಮಾಡೋ ಅಷ್ಟು ನಮಗೆ ಆಗ ಹಿಂದಿನ ಕಾಲದಲ್ಲಿ ಆಪರ್ಚುನಿಟೀಸ್ ಇರಲಿಲ್ಲ. ಬಟ್ ಈಗ ನಮಗೆ ಆ ಚಾನ್ಸ್ ಇದೆ, ಹಾಗಾಗಿ ನನ್ನ ಈ ಹೊಸ ಜರ್ನಿ ಶುರುವಾಗ್ತಿದೆ ಮ್ಯೂಸಿಕ್ ಸೀರೀಸ್ದು. ನೋಡೋಣ, ಒಳ್ಳೊಳ್ಳೆ ಹಾಡುಗಳನ್ನು, ಶ್ಲೋಕಗಳನ್ನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡೋದಕ್ಕೆ ನಾನು ಕಾತುರವಾಗಿ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇವತ್ತಿನ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಟಿಲ್ ದೆನ್ ಟೇಕ್ ಕೇರ್, ಬಾಯ್.